ಓಂ ಶ್ರೀ ಮುಕ್ತಿ ನಾಗಾಯ ನಮಃ. ಇವತ್ತು ಈ ವಾರಕ್ಕೊಂದು ಕಥೆಯ ಮಾಲಿಕೆಯಲ್ಲಿ ಮತ್ತೊಂದು ಕಥೆಯನ್ನು ಕೇಳೋಣ. ಬಹಳ ಅದ್ಭುತವಾಗಿರ್ತಕ್ಕಂತಹ ವಿಚಾರವನ್ನು ಹೊಂದಿರತಕ್ಕಂತಹ ಕಥೆ. ಸಾಧಾರಣವಾಗಿ ಯಾರು ಗುರುವನ್ನು ನಂಬುತ್ತಾರೆ, ಆ ಗುರು ಎಂತಹದೇ ಕಷ್ಟದ ಸಮಯದಲ್ಲಾಗಲಿ ಸಮಯೋಚಿತವಾಗಿ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು, ಅಥವಾ ಆ ಸಮಯದಲ್ಲಿ ಬಂದಂತಹ ಸಮಸ್ಯೆಯಿಂದ ಅವರನ್ನು ದಾಟಿಸುವಂತಹ ಕೆಲಸವನ್ನು ತುಂಬ ಸುಲಭವಾಗಿ ಮಾಡ್ತಾನೆ ಅನ್ನೋದಕ್ಕೆ ನಿದರ್ಶನವಾಗಿರ್ತಕ್ಕಂತಹ ಈ ಕಥೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಅವರಿಗೆ ಉತ್ಸಾಹವನ್ನು ತುಂಬುವಂಥದ್ದು. ಇಂತಹ ಕಥೆಗಳಿಂದನೇ ಎಷ್ಟೋ ಜನರ ಜೀವನ ಬದಲಾಗಿರುವಂತಹ ಉದಾಹರಣೆಗಳಿದೆ. ಹಾಗಾಗಿ ಇವತ್ತು ಈ ಕಥೆಯನ್ನು ಕೇಳೋಣ. ಶಂಕರಾಚಾರ್ಯರ ಶಿಷ್ಯರಿಗೆ ಸಂಬಂಧಪಟ್ಟಂತಹ ಈ ಕಥೆ ತುಂಬ ಅತ್ಯಂತ ಒಂದು ರೀತಿಯ ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಶಂಕರಾಚಾರ್ಯರ ಹತ್ತಿರ ಅನೇಕ ಶಿಷ್ಯರಿರ್ತಾರೆ. ಅವರಲ್ಲಿ ಸನಂದ ಅನ್ನುವಂತಹ ಒಬ್ಬ ಶಿಷ್ಯ ಇರ್ತಾನೆ. ತುಂಬ ದಡ್ಡ ಅವನು, ಎಷ್ಟು ಪಾಠ ಹೇಳ್ಕೊಟ್ರೂ ಅವನ ತಲೆಗೆ ಏನೂ ಹೋಗೋದೇ ಇಲ್ಲ. ಅವನ ಜೊತೇಲಿ ಇರ್ತಾರಲ್ಲ ಶಿಷ್ಯರು, ಬೇರೆಯವರೆಲ್ಲರೂ ಅವನ ಸ್ನೇಹಿತರು, ಎಲ್ಲರಿಗೂ ಅವನನ್ನು ನೋಡಿದ್ರೆ ಅಪಹಾಸ್ಯ ಒಂಥರ, ಅಯ್ಯೋ ಇವನು ಏನು ಹೇಳಿದ್ರು ಎಷ್ಟು ಹೇಳಿದ್ರು ತಲೆ ಹತ್ತಲ್ಲ, ಇವನನ್ನು ಶಿಷ್ಯನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಗುರುಗಳು ಅಂತ ಅವರಿಗೆ ಒಂದು ರೀತಿ ಅವನ ಮೇಲೆ ಒಂಥರ ಅಸಡ್ಡೆ ಭಾವನೆ. ಆದರೆ ಶಂಕರಾಚಾರ್ಯರಿಗೆ ಈ ಸನಂದನನ್ನು ಕಂಡ್ರೆ ತುಂಬ ಪ್ರೀತಿ, ಅವನಿಗೆ ತುಂಬ ಇಷ್ಟ ಅವರಿಗೆ. ಯಾಕೆ ಅಂದರೆ ಅವನಿಗೆ ಗುರುಗಳಲ್ಲಿ ಬಹಳ ವಿಶ್ವಾಸ, ಬಹಳ ಭಕ್ತಿ. ಗುರುವೇ ಸರ್ವಸ್ವ, ಗುರುವೇ ದೈವ ಅಂತ ನಂಬಿರ್ತಾನೆ ಅವನು. ಅವನು ವಿದ್ಯೆಯ ಕಡೆ ಅಷ್ಟೊಂದು ತಲೆಯೂ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಗುರುವಿನ ಸಕಲ ಕಾರ್ಯವನ್ನು ಕೂಡ ಅವನೇ ನಿರ್ವಹಣೆಯನ್ನು ಮಾಡ್ತಾ ಇರ್ತಾನೆ. ಪ್ರತಿ ದಿವಸ ಈ ಸನಂದ ಬಂದು ಕೂತ್ಕೊಳ್ಳೋವರೆಗೆ ಶಂಕರಾಚಾರ್ಯರು ಪಾಠವನ್ನು ಶುರು ಮಾಡೋದೇ ಇಲ್ಲ. ಇದು ಬೇರೆ ಎಲ್ಲ ಶಿಷ್ಯರಿಗೂ ಬೇಸರವನ್ನು ತಂದಿರುತ್ತೆ. ಅವನಿಗೆ ಎಷ್ಟು ಹೇಳಿದ್ರು ತಲೆಗೆ ಅರ್ಥವೇ ಆಗೋದಿಲ್ಲ. ಅವನನ್ನು ಕಾಯ್ತಾರೆ ಇವರು, ಎಂಥ ವಿಚಾರ ನೋಡಿ ಅಂತ ಎಲ್ಲರೂ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಒಂದು ದಿವಸ ಏನಾಗುತ್ತೆ, ಎಲ್ಲರೂ ಬಂದು ಕೂತಿದ್ದಾರೆ, ಎಷ್ಟೊತ್ತು ಕಾದರೂ ಕೂಡ ಈ ಸನಂದ ಬರೋದೇ ಇಲ್ಲ. ಇವರೆಲ್ಲ ಹೇಳ್ತಾರೆ, ಶಿಷ್ಯರೆಲ್ಲ ಹೇಳ್ತಾರೆ, ಅಯ್ಯೋ ಅವ್ನಿಗೆ ಹೆಂಗೂ ಪಾಠ ಅರ್ಥ ಆಗಲ್ಲ, ಅವನನ್ನು ಯಾಕೆ ಕಾಯ್ತೀರಾ ಗುರುಗಳೇ, ಪಾಠ ಶುರು ಮಾಡಿ, ನಾವೆಲ್ಲರೂ ಬಂದಿದ್ದೀವಲ್ಲ, ಅವನೊಬ್ಬ ತಾನೇ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಶಂಕರಾಚಾರ್ಯರು ಇಲ್ಲ ಇಲ್ಲ ಅವನು ಬರಲಿ, ಅವ್ನು ಬಂದಮೇಲೆ ಪಾಠ ಮಾಡೋಣ ಅಂದ್ಬಿಟ್ಟು ಕೂಗ್ತಾರೆ, ಸನಂದ ಸನಂದ ಎಲ್ಲಿ ಹೋಗಿದ್ದೀಯಾ ಅಂತ. ಇವನು ನದಿಯನ್ನು ಆ ಭಾಗಕ್ಕೆ ಹೋಗಿರ್ತಾನೆ, ಅಲ್ಲಿ ಬಟ್ಟೆಗಳನ್ನು ಶುದ್ಧಿ ಮಾಡ್ತಾ ಇರ್ತಾನೆ. ಅವನಿಗೆ ಕೆಲಸ ಮಾಡ್ತಾ ಮಾಡ್ತಾ ಸಮಯ ಹೋಗಿರೋದೇ ಗೊತ್ತಾಗಿಲ್ಲ ಅವನಿಗೆ. ಅವನು ನಿಧಾನವಾಗಿ ಇದ್ದುಬಿಟ್ಟಿದ್ದಾನೆ. ಇವರ ಕೂಗು ಅವನಿಗೆ ಕೇಳಿಸುತ್ತೆ. ಕೇಳಿಸಿದ ತಕ್ಷಣ ಅಯ್ಯಯ್ಯೋ ಪಾಠದ ಸಮಯ ಆಗೋಯ್ತು, ನಾನು ಇನ್ನೂ ಇಲ್ಲೇ ಇದ್ದೀನಲ್ಲ, ಬೇಗ ಬೇಗ ಹೋಗಬೇಕು ಅಂತ ಯೋಚನೆ ಮಾಡ್ತಾನೆ. ಆದರೆ ಅವನಿಗೆ ಈಜೋದಕ್ಕೆ ಬರೋದಿಲ್ಲ, ಈಜೋದಕ್ಕೆ ಬರೋದಿಲ್ಲ, ನದಿಯನ್ನು ದಾಟಿ ಬರಬೇಕು. ಅವಾಗ ಏನಾರು ಹಾಕೊಂಡು ಹೋಗಲಿ ಅಂದ್ಬಿಟ್ಟು ಗುರು ಹೆಸರು ಹೇಳ್ಬಿಟ್ಟು ಸರಸರ ಸರಸರ ಅವನು ನದಿಯನ್ನು ದಾಟೋದಕ್ಕೆ ಬರ್ತಾನೆ. ಗಂಗಾ ಮಾತೆ ಅವನು ಒಂದೊಂದು ಹೆಜ್ಜೆ ಇಟ್ಟಾಗಲೂ ಕೂಡ ಒಂದೊಂದು ಕಮಲದ ಹೂವನ್ನು ಇಡ್ತಾ ಹೋಗ್ತಾಳಂತೆ. ಅದ್ರ ಮೇಲೆ ಕಾಲಿಟ್ಕೊಂಡು ಇಟ್ಕೊಂಡು ಅದು ತೇಲ್ತಾ ಇರುತ್ತೆ. ಅದರಲ್ಲಿ ಅವನು ಕಾಲಿಟ್ಕೊಂಡು ಅವನಿಗೆ ಗೊತ್ತೇ ಆಗಿಲ್ಲ ನದಿಯನ್ನು ದಾಟಿ ಈ ಕಡೆ ಭಾಗಕ್ಕೆ ಬಂದುಬಿಡ್ತಾನೆ. ಅವನೇನೋ ಈ ಕಡೆಗೆ ಬಂದ, ಬಂದವನೇ ಓಡಿ ಓಡಿ ಬಂದ. ಬಂದಾಗ ಶಂಕರಾಚಾರ್ಯರು ನೋಡ್ತಾರೆ, ಯಾಕೆ ಸನಂದ ಇಷ್ಟು ಲೇಟ್ ಮಾಡಿದೆ, ಎಲ್ಲರೂ ಕಾಯ್ತಾ ಇದ್ದೀವಿ ಅಂತ ಹೇಳಿ. ಇಲ್ಲ ಕ್ಷಮಿಸಿ, ಅಕಸ್ಮಾತ್ತಾಗಿ ತಪ್ಪಾಯಿತು ಅಂತ ಹೇಳ್ತಾನೆ. ಆಯಿತು, ಇವತ್ತು ಲೇಟಾಗಿ ಬಂದಿದ್ದಕ್ಕೆ ಇವತ್ತು ನೀನೇ ಪಾಠ ಮಾಡಬೇಕು ಅಂತ. ಶಿಷ್ಯರೆಲ್ರಿಗೂ ಹಾಸ್ಯ ಅನಿಸತ್ತೆ, ಇವನಿಗೇನು ತಲೆಯಲ್ಲಿ ಬುದ್ಧಿನೇ ಇಲ್ಲ, ಇವನೇನು ನಮಗೆ ಪಾಠ ಮಾಡ್ತಾನೆ ಅಂತಂದ್ಬಿಟ್ಟು ಎಲ್ಲರೂ ಕೊಳ್ಳಂತ ನಗ್ತಾರೆ. ಶಂಕರಾಚಾರ್ಯರು ಕರೆದ್ಬಿಟ್ಟು ಅವನ ಮಸ್ತಕದ ಮೇಲೆ ಅವರ ಕೈಯನ್ನು ಇಡ್ತಾರೆ. ಅಂದರೆ ಅವರ ಹಣೆಯ ಮೇಲೆ ಇವರ ಕೈಯನ್ನು ಇಟ್ಟಾಗ ಒಂದು ನಿಮಿಷ ಅಷ್ಟೇ, ನಂತರ ಇವನು ಪಾಠವನ್ನು ಹೇಳೋದಕ್ಕೆ ಶುರು ಮಾಡ್ತಾನೆ. ಬಹಳ ಅತ್ಯದ್ಭುತವಾದ ವಾಗ್ಜರಿಯಿಂದ ಇವನು ಪಾಠವನ್ನು ಮಾಡ್ತಾನೆ. ಶಂಕರಾಚಾರ್ಯರು ಪಾಠ ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದರೋ ಅದಕ್ಕಿಂತ ಚೆನ್ನಾಗಿ ಅರ್ಥ ಆಗುವ ರೀತಿಯಲ್ಲಿ ಇವನು ಪಾಠವನ್ನು ಮಾಡ್ತಾನೆ. ಎಲ್ಲ ಬೇರೆ ಇನ್ನಿತರ ಸ್ನೇಹಿತರೆಲ್ಲರೂ ಕೂಡ ತುಂಬ ಆಶ್ಚರ್ಯ ಆಗೋಗುತ್ತೆ, ಇಷ್ಟೊಂದು ದಡ್ಡ ಅಂತ ತಿಳ್ಕೊಂಡಿದ್ವಿ, ಇವನು ಹೆಂಗೆ ಇಷ್ಟು ಚೆನ್ನಾಗಿ ಪಾಠವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಅಂದರೆ ಗುರುವಿನ ಕೃಪೆ ಅವನ ಮೇಲೆ ಬಿದ್ದ ತಕ್ಷಣ ಅಂತಹ ದಡ್ಡನಾಗಿರ್ತಕ್ಕಂತಹ ಸನಂದ ಕೂಡ ಒಳ್ಳೆಯ ವಿದ್ಯಾವಂತಾಗಿ ಹೋಗ್ತಾನೆ, ಪಂಡಿತನಾಗಿ ಹೋಗ್ತಾನೆ. ಇವನೇ ಮುಂದೆ ಪದ್ಮಪಾದಾಚಾರ್ಯರು ಅನ್ನುವ ಹೆಸರಿನಿಂದ ಪ್ರಖ್ಯಾತಗೊಳ್ತಾನೆ. ಇವರಿಗೆ ಹೇಗೆ ಈ ಹೆಸರು ಬಂತು ಅಂದರೆ,
ಅವನು ಕಾಲು ಇಟ್ಟಲ್ಲೆಲ್ಲ ಒಂದೊಂದು ಪದ್ಮ ಅಂದರೆ ತಾವರೆ ಹೂವು, ತಾವರೆ ಹೂವಿನ ಮೇಲೆ ನಡೆದು ಬಂದಂಥವನು ಅಂದರೆ ಪದ್ಮ ಪಾದ ಆಚಾರ್ಯ. ತಾವರೆ ಎಲೆಯ ತಾವರೆ ಹೂವಿನ ಎಲೆಯ ಮೇಲೆ ಅಥವಾ ಹೂವಿನ ಮೇಲೆ ಕಾಲನ್ನು ಇಟ್ಟು ನಡೆದು ಬಂದಂಥವನು ಇವನು. ಹಾಗಾಗಿ ಪಂಡಿತನಾದವನು ಅಂತ ಹೇಳಿ ಪದ್ಮಪಾದಾಚಾರ್ಯರು ಅನ್ನೋ ಹೆಸರು ಅವರಿಗೆ ಬರುತ್ತೆ. ಬಹಳ ಪ್ರಖ್ಯಾತರಾಗ್ತಾರೆ, ಬಹಳ ವಿದ್ಯಾವಂತರು, ಪಂಡಿತರಾಗ್ತಾರೆ. ಗುರುವಿನ ಕೃಪಾ ಕಟಾಕ್ಷ ಇದ್ದರೆ ಎಂತಹ ದಡ್ಡ ಇರಬಹುದು, ಎಂತಹ ಬುದ್ಧಿಹೀನನಾಗಿರ್ಬೋದು, ಅವನು ಬುದ್ಧಿವಂತನಾಗೋದಕ್ಕೆ ಸಾಧ್ಯವಾಗತ್ತೆ? ಮತ್ತು ಅವ ಗುರುವಿನ ಕೃಪಾ ಕಟಾಕ್ಷದಿಂದ ಎಲ್ಲವನ್ನೂ ಕೂಡ ಬಂದಂತಹ ಸಮಸ್ಯೆಗಳೆಲ್ಲವನ್ನೂ ಕೂಡ ಜಯಿಸೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಗುರುವಿಗೆ ಯಾವಾಗಲೂ ಕೂಡ ಪ್ರತಿನಿತ್ಯದಲ್ಲಿ ಗುರುವಿನ ಒಂದು ಪ್ರಾರ್ಥನೆಯನ್ನು ಮಾಡೋದು, ನಮನವನ್ನು ಮಾಡೋದು, ಈ ರೀತಿ ಮಾಡಿ ದಿನವನ್ನು ಪ್ರಾರಂಭ ಮಾಡಿದ್ದೇ ಆದರೆ ಎಲ್ಲರಿಗೂ ಕೂಡ ಗುರುವಿನ ಕೃಪಾ ಕಟಾಕ್ಷ ಖಂಡಿತವಾಗಿಯೂ ಸಿಕ್ಕತ್ತೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದ ಅಣ್ಣ ಮುಕುತಿ ಪುರಂದರದಾಸರು ಹೇಳಿದರು. ಅಂದರೆ ಪ್ರತಿಯೊಬ್ಬರು ಕೂಡ ಗುರುವಿಗೆ ನಾವು ಒಂದು ರೀತಿ ಶರಣಾಗತಿಯನ್ನು ಮಾಡುವಂತಹ ಒಂದು ಅಭ್ಯಾಸವನ್ನು ಇಟ್ಕೋಬೇಕು ಅನ್ನುವಂತಹ ಒಂದು ವಿಶೇಷವಾದ ಒಂದು ಅಂಶವನ್ನು ತಿಳಿಸುವಂತಹ ಈ ಕತೆ ಎಲ್ಲರಿಗೂ ಕೂಡ ದಾರಿ ದೀಪವಾಗಲಿ ಅಂತ ಆಶಿಸ್ತಾ ಇವತ್ತಿನ ಕಥೆಯನ್ನು ಮುಗಿಸೋಣ. ಮತ್ತೊಂದು ಕಥೆಯೊಂದಿಗೆ ಮುಂದಿನ ವಾರ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ. ಡಾಕ್ಟರ್ ಗೌರಿಯಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಬರುವ ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಮೊದಲೇ ನೋಡಬಹುದು. ಫೇಸ್ಬುಕ್ನಲ್ಲಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅನ್ನೋ ಪೇಜ್ ಅನ್ನ ಲೈಕ್ ಮಾಡಿ ಫಾಲೋ ಮಾಡಿ.